ಹಾಯ್ ಎಲ್ಲರಿಗೂ. ಇವತ್ತು ನಾವೆಲ್ಲಿದ್ದೀರಿ ರೋಸ್ಟ್ ಆ್ಯಂಡ್ ಗ್ರಿಲ್ಸ್ ಅಲ್ಲಿ ಅಂಗಡಿಯಲ್ಲಿದ್ದೀರಿ. ಇವತ್ತು ಇದು ನಮ್ಮ ತಮ್ಮವರೊಬ್ಬರು ಪಾಪ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಎಲ್ಲಿದೆ ಈ ಶಾಪು ಏನು ಎಲ್ಲ ಡೀಟೇಲ್ಸ್ ನಿಮಗೆ ವೀಡಿಯೋಸ್ ಹೋಗ್ತಾ ಹೇಳ್ತೀನಿ. ಇಲ್ಲಿ ಬಂದು ತುಂಬ ಚೆನ್ನಾಗಿ ನೋಡ್ರಿ ಫ್ರೈಡ್ ಚಿಕನ್ ಮಾಡ್ತಾಯಿದ್ದಾರೆ. ಅಷ್ಟು ಬೇಗ ನಾವು ಮೆನು ಕಾರ್ಡ್ನ ಒಂದು ಸತಿ ನೋಡ್ಕೊಂಬಂದ್ಬಿಡೋಣ. ರೇಟ್ ತುಂಬ ರೀಸ್ನೇಬಲ್, ಕಮ್ಮಿ ಇದೆ. 3 ಪೀಸಸ್ 80 ರುಪೀಸ್ 70 ರುಪೀಸ್ ಅದೇ. ಇದು ಅಂಗಡಿ ಎಲ್ಲಿದೆ ಅಂದರೆ ಶಾಂತಿನಗರ್ ಹಾಕಿ ಸ್ಟೇಡಿಯಂ TV9 ಆಫೀಸ್ ಆಪೋಸಿಟಲ್ಲೇ ಇದೆ ಈ ಅಂಗಡಿ. ಮಧ್ಯಾಹ್ನ 3 ಗಂಟೆಯಿಂದ ನೈಟ್ 11 ಗಂಟೆವರೆಗೂ ಈ ಶಾಪ್ ತೆಗೆದಿರುತ್ತೆ. 3 ಪೀಸ್ ರೋಸ್ಟೆಡ್ ಚಿಕನ್ ಓನ್ಲಿ 80 ರುಪೀಸ್. ನಿಮಗೆ ಕಾಂಬೋ ಇದೆ, ಮೊಜಿಟೋ ಮಾಡಿಕೊಡ್ತಾರೆ. ಎಲ್ಲ ತುಂಬ ರೀಸ್ನಬಲ್ ಅದು. ಇವಾಗ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ. ತಮ್ಮವರು ಎಷ್ಟು ಚೆನ್ನಾಗಿ ಎಷ್ಟು ಕಷ್ಟಪಟ್ಟು ಎಲ್ಲ ಮಾಡ್ತಾಯಿದ್ದಾರೆ. ಇವ್ರು ಬಂದು ಏನು ಎಕ್ಸ್ಪೀರಿಯೆನ್ಸ್ ಇದೆ ಹಂಗೆ ನೀವು ತಿಳ್ಕೊಂಡ್ರೆ, ತಮ್ಮ ಮೆಕ್ಸಿಕೋಲ್ಲಿ ವರ್ಕ್ ಮಾಡಿದರು, ಅದೇ ಸೇಮ್ ಟೇಸ್ಟ್ ಬರುತ್ತೆ. ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅಂಗಡಿನೂ ತುಂಬ ನೀಟಾಗಿತ್ತು. ಎಲ್ಲ ಬಂದು ಫ್ರೆಶ್ ನೋಡಿರಿ, ಬ್ರಿಟಾನಿಯಾ ಬನ್ನಲ್ಲೇ ಎಲ್ಲ ಮಾಡ್ತಾರೆ. ಬರ್ಗರೆಲ್ಲ ಅಷ್ಟು ಚೆನ್ನಾಗಿ ನೀಟಾಗಿ ಯೂಸ್ ಮಾಡ್ತಾರೆ. ಇವರು ಇವತ್ತು ಯೂಸ್ ಮಾಡಿರೋ ಆಯಿಲ್ ನೆಕ್ಸ್ಟ್ ಡೇ ಯೂಸ್ ಮಾಡಲ್ಲ. ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ ಅಂಗಡಿ. ನೋಡಿರಿ, ಅವ್ರ ಕೈಗೆ ಗ್ಲೌಸ್ ಯೂಸ್ ಮಾಡಿಕೊಂಡೆ ಎಲ್ಲನೂ ಸರ್ವ್ ಮಾಡ್ತಾರೆ ನಮಗೆ. ಅವರು ಎಣ್ಣೆಲಿ ಹಾಕೋದಾಗಲಿ, ಬಟ್ ನಮ್ಗೆ ಪ್ಯಾಕ್ ಮಾಡೋಕೆ ಕೊಡೋದಾಗಲಿ ಅಷ್ಟು ನೀಟಾಗಿ ಎಲ್ಲನೂ ಗ್ಲೌಸ್ ಹಾಕ್ಕೊಂಡೇ ಮಾಡ್ತಾರೆ. ಅಷ್ಟು ಕ್ಲೀನಾಗಿ ಅಷ್ಟು ಸೂಪರಾಗಿ ಮಾಡ್ತಾರೆ. ಅಂಗಡಿ ಸುತ್ತಮುತ್ತನೂ ನೀವು ನೋಡ್ಬೋದು, ತುಂಬ ನೀಟಾಗಿತ್ತು. ಮತ್ತು ಪ್ಯಾಕಿಂಗು ಅಷ್ಟೇ. ನಿಮಗೆ ಮಯೋನೀಸು ಮತ್ತು ಚೀಸ್ ಮಯೋನೀಸು ಮತ್ತು ನಿಮಗೆ ಗ್ರಿಲ್ ಮಯೋನೀಸು ಎಲ್ಲ ಸಿಗುತ್ತೆ. ಬರ್ಗರ್ ಮಾಡೋದು ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಮಾಡ್ತಾರೆ ತಮ್ಮವರು. ಎಲ್ಲ ಬ್ರಿಟಾನಿಯಾ ಬನ್ನಿಂದ ಮಾಡೋದು. ಎಲ್ಲ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ. ಪ್ಲೀಸ್ ಇಂಥ ಹುಡುಗರಿಗೆ ಸಪೋರ್ಟ್ ಮಾಡಿ, ಅಂಗಡಿಗೆ ಹೋಗಿ ಟೇಸ್ಟ್ ಮಾಡಿ. ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಟೇಸ್ಟ್ ಮಾಡಿದೆ. ನಾನು ರೋಸ್ಟೆಡ್ ಚಿಕನ್ ಒಂದು ತಿಂದೆ, ಮತ್ತು ಮೊಜಿಟೋ ಒಂದು ಕುಡಿದೆ. ಬರ್ಗರ್ ಎಲ್ಲ ತಿನ್ನೋಕ್ಕೆ ಸ್ವಲ್ಪ ನನ್ನ ಟೈಮ್ ಆಗಲಿಲ್ಲ. ಡಿನ್ನರ್ ಮಾಡಬೇಕಾಗಿತ್ತು. ಅದಕ್ಕೆ ನೆಕ್ಸ್ಟ್ ಟೈಮ್ ಹೋಗಿ ನಿಮಗೆ ಟ್ರೈ ಮಾಡಿ ವೀಡಿಯೋಸ್ ಮಾಡ್ತೀನಿ. ನೋಡಿರಿ ಎಷ್ಟು ನೀಟಾಗೆಲ್ಲ ಕ್ಲೀನಾಗಿ ಪ್ಯಾಕ್ ಕೊಡೋದಾಗಲಿ, ನೀವು ಮಾಡಿಕೊಡೋದಾಗಲಿ ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡ್ತಾರೆ. ಬಟ್ ಮೇಯ್ನ್ ಏನಂದರೆ, ಇವತ್ತು ಯೂಸ್ ಮಾಡಿರೋ ಆಯಿಲ್ ನಾಳೆ ಯೂಸ್ ಮಾಡೋಲ್ಲ. 200% ನಾವು ಗ್ಯಾರಂಟಿ. ಯಾಕಂದರೆ ನಾವೇ ಕಣ್ಣಾರ ನೋಡಿದ್ದೀರಲ್ಲಿ. ಅದು ನಾವು ಅಪ್ರಿಷಿಯೇಟ್ ಮಾಡ್ಬೋದು ತಮ್ಮವ್ರಿಗೆ. ಅಷ್ಟು ಚೆನ್ನಾಗಿದೆ ಶಾಪು. ಪ್ಲೀಸ್ ಅವ್ರಿಗೆ 1 ವೀಕಿಂದ ಮಾಡ್ತಾಯಿದ್ದಾರೆ. ಪ್ಲೀಸ್ ಅವ್ರಿಗೆ ಸಪೋರ್ಟ್ ಮಾಡಿ. ಬರ್ಗರ್ಗೆ ನೋಡಿರಿ 2 ಸೈಡ್ಸ್ ಹಾಕ್ತಾರೆ. ಮಸಾಲ ತುಂಬ ಟೇಸ್ಟಾಗಿದೆ ಈ ಮಸಾಲ. ಬಟ್ ಏನಂದರೆ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಝೊಮ್ಯಾಟೊ ಸ್ವಿಗ್ಗಿನ ಲಿಂಕ್ ಮಾಡಿಲ್ಲ. ಆದಷ್ಟು ಬೇಗನೆ ಲಿಂಕ್ ಮಾಡ್ತೀರಿ. ಲಿಂಕ್ ಮಾಡಿದ ತಕ್ಷಣ ನಮ್ಮ ಚಾನಲಲ್ಲಿ ನಿಮಗೆ ಲಿಂಕ್ ಇದು ಮಾಡ್ತೀರಿ. ನೋಡಿರಿ, ಇವಾಗ ಮೊಜಿಟೋ ಮಾಡ್ತಾರೆ. 2 ಟೈಪ್ಸ್ ಆಫ್ ಮೊಜಿಟೋ ಮಾಡ್ತಾರೆ. ಒಂದು ವಾಟರ್ ಮಿಲನ್ದು, ಇನ್ನೊಂದು ಪುದೀನ ಮೊಜೋ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಇವ್ರ ಹತ್ರ ಕಾಂಬೋನೂ ಸಿಗುತ್ತೆ ನಿಮಗೆ. ಮತ್ತು ಚಿಕನ್ ಪಾಪ್ಕಾರ್ನ್ 10 ಪೀಸಸ್ ಬರುತ್ತೆ ನಿಮಗೆ 80 ರುಪೀಸ್ಗೆ. ತುಂಬಾ ಚೆನ್ನಾಗಿತ್ತು. ಅದೂ ನಾನು ಟೇಸ್ಟ್ ಮಾಡಿದೆ. ಬಟ್ ವೀಡಿಯೋಸ್ ಹಿಡಿಯೋಕ್ಕಾಗಲಿಲ್ಲ ಅಷ್ಟೇ. ನೋಡಿರಿ, 3 ಪೀಸಸ್ ಫ್ರೈಡ್ ಚಿಕನು ಜೊತೆಗೆ ಮೈನೀಸ್ ಮಾಡಿ ಕೊಡ್ತಾರೆ. ಅಷ್ಟು ಚೆನ್ನಾಗಿದೆ. ಪ್ಲೀಸ್ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ. ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್.